ಐಡಿಯಾ ಏನು ಅಂದರೆ, ಈ ಥರದ್ದು ಕನೆಕ್ಟರ್ಸ್ ಅಥವಾ ಸಿಂಬಲ್, ಇದಕ್ಕೆ ಏನಂತಾರೆ ಅಂದರೆ ಮೇಲ್ ಸಿಂಬಲ್ ಅಂತಾರೆ. ಸೊ ಮೇಲ್ ಸಿಂಬಲ್ ಎರಡು ತೊಗೊಂಡಿದ್ದೀನಿ. ಹೋಪ್ ನಿಮಗೆ ಕಾಣ್ತಾ ಇದೆ ಅಂತ ಅನ್ಕೋತೀನಿ. ಈ ಥರ ಮೇಲ್ ಸಿಂಬಲ್ ಎರಡು ತೊಗೊಂಡಿದ್ದೀನಿ. ಸೊ ಏನು ಮಾಡೋಣ ಅಂದರೆ, ಫಸ್ಟು ಈ ರಿಲೇ ಕಪ್ಲರ್ನ ಎರಡು ಗ್ರೀನ್ಗೆ ಮೇಲ್ ಸಿಂಬಲ್ ಸಾಲ್ಡರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಓಪನ್ ಮಾಡಿ ಹೆಲ್ಪಿಂಗ್ ಹ್ಯಾಂಡ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಅನುಕೂಲ. ಒಂದು ಸ್ವಲ್ಪ ಸಾಲ್ಡ್ರಿಂಗ್ ಪೇಸ್ಟ್ ಹಾಕಿ ಸೊ ಇದು ಏನಕ್ಕೆ ಐಡಿಯಾ ಏನು ಅಂದರೆ, ಕಟ್ ಮಾಡಿ ಸುಮ್ಮನೆ ಟ್ವಿಸ್ಟ್ ಮಾಡೋದು ಬೇಡ, ಒಂದು ಸ್ವಲ್ಪ ಕ್ಲೀನಾಗಿ ಮಾಡೋಣ ಅಂತ ಈ ಸರ್ಕಸ್. ಸೊ ಆ್ಯಕ್ಚುಲಿ ಹೊಸ ತಂದರೆ ಈ ಥರ ಕ್ರಿಂಪ್ ಮಾಡ್ಬೋದಾಯಿತು, ಬಟ್ ಇವಾಗ ಹೊಸ ಥರ ಪರಿಸ್ಥಿತಿನಲ್ಲಿಲ್ಲ. ಯಾಕೆಂದರೆ ಎಲ್ಲ ಅಂಗಡಿ ಎಲ್ಲ ಬಾಗಿಲಾಕಿರುತ್ತೆ. ಸೊ ಇದ್ರ ಮೇಲ್ಗಡೆನೆ ಇಟ್ಟು ಸ್ವಲ್ಪ ಫಸ್ಟು ಇದಕ್ಕೆ ಸ್ವಲ್ಪ ಮಾಡೋಣ. ಹೋಪ್ಫುಲಿ ಕಾಣ್ತಾ ಇದೆ ಅಂತ ಅನ್ಕೊಳ್ತೀನಿ. ಓಕೆ, ಸೊ ಇದು ಹೈ ಟೆಂಪರೇಚರ್ ಸಾಲ್ಡರಿಂಗ್ ಐರನ್. ಅದೇ ಮೋಸ್ಟ್ ಪ್ರಾಬ್ಲಿ 50 ವಾಟ್ಸ್ ಇರ್ಬೋದು ವೀಕ್ಷಕರೇ. ಸೊ 50 ವಾಟ್ಸ್ ಸಾಲ್ಡರಿಂಗ್ ಐರನ್ನಲ್ಲಿ ಸಾಲ್ಡರ್ ಮಾಡಿದರೆ ಒಂದು ಸ್ವಲ್ಪ ಚೆನ್ನಾಗಿ. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಇದು ಹೀಟ್ ಸ್ಟ್ರಿಂಕ್ ಹಾಕೋದು ಮರ್ತೋಯ್ತು. ಹೀಟ್ ಸ್ಟ್ರಿಂಕ್ ಇದೆಯಾ ಅಂತ. ಸ್ನೇಹಿತರೆ ನೋಡ್ಬೋದು, ಇದೆ ಹೀಟ್ ಸ್ಟ್ರಿಂಕು. ಹೀಟ್ ಸ್ಟ್ರಿಂಕ್ ಏನು ಅಂದರೆ, ಇದಕ್ಕೆ ನೀವು ಹೀಟ್ ಮಾಡಿದ್ರೆ ಅದು ಶ್ರಿಂಕ್ ಆಗಿ ಟೈಟ್ ಆಗಿ ಒಂಥರ ಸೀಲಿಂಗ್ ಆಗುತ್ತೆ. ಸೊ ಏನಕ್ಕಪ್ಪ ಹಾಕ್ತಾರೆ ಅಂದರೆ, ನೀರು ಹೋಗ್ದಾನೆ ಇಲ್ಲದೆ ಇರಲಿ ಆಗ್ತದೆ. ಒಂದು ಕಟ್ಟದೆಲ್ಲೋ ಬೇರೆ ಕಡೆ ಓಕೆ. ಸೊ ಇದನ್ನ ಫಸ್ಟ್ ಒಳಗಡೆ ಹಾಕಿ ಆಮೇಲೆ ಸಾಲ್ಡರಿಂಗ್ ಮಾಡೋಣ. ಇದಕ್ಕಿಂತ ಮುಂಚೆ ಇದಕ್ಕೆ ಒಂಚೂರು ಟಿನ್ನಿಂಗ್ ಮಾಡಿದ್ರೆ ಚೆನ್ನಾಗಿ ಸಾಲ್ಡರ್ ಆಗುತ್ತೆ. ನಂದು ಸಾಲ್ಡರಿಂಗ್ ಟಿಪ್ ಒಂದು ಸ್ವಲ್ಪ ಗಲೀಜಾಗಿದೆ, ಅದಕ್ಕೆ ಒಂಚೂರು ಕ್ಲೀನಿಂಗ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ದಂಗೆ ಅಂತಂದರೆ ಈ ಥರ ಒಂದು ಸ್ವಲ್ಪ ಶೈನಿಂಗ್ ಇರಬೇಕು. ಶೈನಿಂಗ್ ಇದ್ದರೆ ಬೇಗ ಸಾಲ್ಡರ್ ಆಗುತ್ತೆ, ಇಲ್ಲಾಂದರೆ ಟ್ರಾನ್ಸ್ಫರ್ ಆಗೋದಿಲ್ಲ. ಇದು ಸ್ವಲ್ಪ ಕರೋಡ್ ಆಗಿದೆ. ಸೊ ಸ್ವಲ್ಪ ಕ್ಲೀನಿಂಗ್ ಮಾಡಬೇಕು. ನೀವು ಯಾರಾದರೂ ಸಾಲ್ಡರ್ ಮಾಡ್ತಿದ್ರೆ ಯೂಶಲಿ ನಿಮಗೆ ಈ ಸಾಲ್ಡರ್ದು ಟೆಕ್ನಿಕ್ಸ್ ಅಥವಾ ಏನೇನು ಪ್ರಾಬ್ಲಮ್ಸ್ ಬರುತ್ತೆ ಅಂತ ಯೂಶಲಿ ತಿಳ್ಕೊಂಡಿರ್ತೀರ ಅನ್ಕೊಂಡು. ಸೊ ಏನಾಗ್ತಾ ಇದೆ ಅಂದರೆ, ಇಲ್ಲಿ ಬ್ಲ್ಯಾಕ್ ಕಲರ್ ಇದೆ. ಆ ಬ್ಲ್ಯಾಕ್ ಕಲರ್ ಏನಾಗ್ತಾ ಇದೆ ಅಂದರೆ, ಅದು ಮೆಲ್ಟ್ ಆಗ್ತಾ ಇಲ್ಲ. ತುಂಬ ಬಿಸಿ ಇರುತ್ತೆ, ಹುಷಾರಾಗಿ
ನೋಡಿಕೊಂಡು ಆರ್ಡರ್ ಮಾಡಬೇಕು. ಆರ್ಡರ್ ಆಯಿತು. ಈಗ ಕಿಟ್ಟು ಆರ್ಡರ್ ಮಾಡೋಣ. ಪಕ್ಕಾ ಆರ್ಡರ್ ಆಗಬೇಕು, ಯಾಕೆಂದರೆ ಜಾಸ್ತಿ ಪ್ರೆಸ್ ಮಾಡಿದ್ರೆ ಕೆಳಗಡೆ ಹೋಗ್ತಾ ಇದೆ. ಅದಕ್ಕೆ ಏನು ಮಾಡಬೇಕು ಅಂತ ಇದನ್ನೇ ಗೌನ ಇದೆ ಇಟ್ಬಿಟ್ಟು ಇದ್ರ ಸಾಲ್ಡರ್ ಅಲ್ಲೇ ಇದೆ ಒಂದು ಬ್ಲಾಕ್. ಒಂದು ಸ್ವಲ್ಪ ಜಾಸ್ತಿ ಬಿಸಿ ಮಾಡಿದ್ರೆ ಆ ಪ್ಲಾಸ್ಟಿಕ್ ಬಾಬಿನ್ ಮೆಲ್ಟ್ ಆಗಬಹುದು. ಸಾಲ್ಡರ್ ಏನೋ ಆಯಿತು, ಒಂದು ಸ್ವಲ್ಪ ಹಾಗೆ ಇಟ್ಕೊಳ್ಳೋಣ. ಅದು ಮೆಲ್ಟ್ ಆಗಿ ಸಾಲಿಡಿಫೈ ಆಗಲಿ. ಆಗಾದ್ಮೇಲೆ ಸ್ವಲ್ಪ ತೆಗಿಬೇಕು. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಈ ಥರ ಸಾಲ್ಡರ್ ಮಾಡಿದ್ದೀನಿ. ಈ ಥರ ಸಾಲ್ಡರ್ ಮಾಡಾದ್ಮೇಲೆ ಇದು ಆಮೇಲೆ ಹೀಟ್ ಶ್ರಿಂಕ್ ಹಾಕ್ತೀನಿ. ಇದೇ ಥರ ಮತ್ತೆ ಇನ್ನೊಂದಕ್ಕೂ ಆರ್ಡರ್ ಮಾಡ್ತೀನಿ. ಮಾಡಿಬಿಟ್ಟು ನೆಕ್ಸ್ಟ್ ಸ್ಟೆಪ್ ನಿಮಗೆ ತೋರಿಸ್ತೀನಿ. ವೀಕ್ಷಕರೇ, ಈ ಥರ 2 ಸಾಲ್ಡರ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಹೀಟ್ ಶ್ರಿಂಕ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹೀಟ್ ಶ್ರಿಂಕು ಯೂಸಲಿ ಇದರಿಂದನೇ ಆಗುತ್ತೆ. ಸೊ ನೀವು ಹೀಟ್ ಮಾಡಿದ್ರೆ ಟಿಪ್ಪಲ್ಲಿ ಜಾಸ್ತಿ ಇರುತ್ತೆ. ಈ ಥರ ಹೀಟ್ ಮಾಡಿದ್ರೆ ಅದು ಶ್ರಿಂಕ್ ಆಗಿಬಿಟ್ಟು ಸೀಲ್ ಆಗುತ್ತೆ. ಸೊ ನೀರು ಹೋಗಿ ಕರೋಡ್ ಆಗೋ ಚಾನ್ಸಸ್ ಇರಲ್ಲ. ನೋಡ್ಬೋದು ನೀವು, ಫುಲ್ ಶ್ರಿಂಕ್ ಆಗಿದೆ. ಸೊ ಇದನ್ನು ಅದೇ ಥರ ಮಾಡೋಣ. ವೀಕ್ಷಕರೇ, ಹೋಪ್ಫುಲಿ ನಂದು ಫಸ್ಟ್ ಪಾರ್ಟ್ ಆಫ್ ದಿಸ್ ವಿಡಿಯೋ ನೋಡಿದ್ದೀರಾ ಅಂದ್ಕೊಳ್ತೀನಿ. ನಾನು ವೈರಿಂಗ್ ಡಯಾಗ್ರಾಮು ಅದರಲ್ಲಿ ಕೊಟ್ಟಿದ್ದೀನಿ. ಸೊ ಈ ಥರ ಫೀಮೇಲ್ ಥಿಂಬಲ್ ಎಲ್ಲಿ ಸಿಕ್ತಪ್ಪ ಅಂದರೆ, ಈ ಥರದ್ದು ತುಂಬ ಹಿಂದೆ ನಾನು ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇದೊಂದು ಮೇ ಬಿ ಕಾರ್ದು ಯಾವುದೋ ಕಪ್ಲರು ಆರ್ ಕನೆಕ್ಟರ್ ಅಂತ ಕಾಣುತ್ತೆ. ಹೋಪ್ಫುಲಿ ಕಾಣ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಸೊ ಇದರಲ್ಲಿ ನೋಡಿ ಎಷ್ಟೊಂದು ಇದೆ. ಅದನ್ನು ತಗೊಂಡು ಮತ್ತು ಅದೇ ಥರ ಒಂದು ದಿಸ್ ಈಸ್ ಮೇಲ್ ಕಪ್ಲರ್. ಇದು ಏನು ನೋಡ್ತಾ ಇದ್ದೀರಾ, ಇದನ್ನು ಏನು ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ, ಈ ಥರದ್ದು 2 ಬೈಕಿಗೆ ಹಾಕಬೇಕು. ಬೈಕಿಗೆ ಹಾಕಿದ್ರೆ ಇದು ಹೋಗಿ ಇದನ್ನು ಈ ಥರ ಪರ್ಫೆಕ್ಟಾಗಿ ಕನೆಕ್ಟ್ ಆಗುತ್ತೆ. ಕನೆಕ್ಟ್ ಆದಮೇಲೆ ಇದ್ರ ಮೇಲ್ಗಡೆ ಒಂದು ಟೇಪಿಂಗು ಹಾಕಬೇಕು. ಇಲ್ಲಿ ಒಂದು ಸ್ವಲ್ಪ ಒಂದು ನಾಚ್ ಇದೆ, ಅದೊಂಚೂರು ಕಟ್ ಅಥವಾ ಫ್ಲ್ಯಾಟ್ ಮಾಡಿಬಿಟ್ರೆ ಫುಲ್ ಇಲ್ಲಿವರೆಗೆ ಹೋಗುತ್ತೆ. ಅದು ಹೋಗ್ಬಿಟ್ಟು ಮಾಡುತ್ತೆ. ನನ್ನ ಹತ್ರ ಇದು ಒಂದೇ ಇರೋದು. ಮೋಸ್ಟ್ಲಿ ಇನ್ನೊಂದು ಹುಡುಕ್ಬೇಕು ಎಲ್ಲಿದೆ ಅಂದ್ಬಿಟ್ಟು. ಹುಡುಕಿದಾಗ ಈ ಥರದ್ದು ತುಂಬ ಚೆನ್ನಾಗಿದೆ ನೋಡಿ. ಇದು ಫುಲ್ಲು ಮೆಶ್ ಆದಾಗ ಇದು ಫುಲ್ ಈ ಥರ ಮೆಶ್ ಆದಾಗ, ಒಳಗಡೆ ಹೋಗಿ ಮೆಶ್ ಆದಾಗ ಪರ್ಫೆಕ್ಟ್ ಕನೆಕ್ಷನ್ ಇರುತ್ತೆ. ಆ್ಯಂಡ್ ಯಾವುದು ನೀರೇನು ಹೋಗಲ್ಲ. ಸೊ ಇದೊಂಚೂರು ಇಲ್ಲೊಂದು ನಾಚ್ ಇದೆ. ಆ ನಾಚ್ನ ಒಳಗಡೆ ಫ್ಲ್ಯಾಟ್ ಮಾಡಿದ್ರೆ ಅಥವಾ ಕಟ್ಟೇನಾದ್ರು ಮಾಡಿದ್ರೆ ಓಕೆ. ಸೊ ಇದು ಗ್ರೀನ್ ವೈರ್ ಆಯಿತು. ನೆಕ್ಸ್ಟ್ ನೆಕ್ಸ್ಟ್ ಯೆಲ್ಲೋ ಮತ್ತು ವೈಟ್ ವೈರ್ಗೆ ಏನು ಕನೆಕ್ಷನ್ ಕೊಡೋಣ ಅಂದ್ಬಿಟ್ಟು ಮುಂದೆ ಹೇಳ್ತೀನಿ. ಸೊ ವೀಕ್ಷಕರೇ, ಈ ವೈರ್ಗೆ ನಾವು ಇಲ್ಲಿಂದ ಒಂದು ಹೀಟ್ ಶ್ರಿಂಕ್ ರ್ಯಾಪ್ ಹಾಕೋಣ ಅಂತ ಡಿಸೈಡ್ ಮಾಡಿದೆ. ಇದೊಂದು ಆ್ಯಕ್ಚುಲಿ ಫ್ಯೂಸ್ ಇದು. ಈ ಫ್ಯೂಸ್ ಏನಾಗುತ್ತೆ ಅಂದರೆ, ಇದು ವಾಟರ್ ಟೈಪ್ ಬಾಕ್ಸ್ ಇದು. ಸೊ ಏನಾಗುತ್ತೆ ಅಂದರೆ, ಅಕಸ್ಮಾತ್ ನಾನು ಈ ಹೀಟ್ ಶ್ರಿಂಕ್ ಹಾಕಬೇಕಾದ್ರೆ ಇದು ಅಡ್ಡ ಬರ್ತಾ ಇತ್ತು. ಸೊ ಏನು ಮಾಡಿದೆ ಅಂದರೆ, ಈ ಬಾಕ್ಸ್ ತೆಗೆದು ಒಂದು ಫಸ್ಟ್
ಪಾಸಿಟಿವ್ಗೆ ಹೀಟ್ ಶಿಂಕ್ ಹಾಕಬೇಕು. ಆಮೇಲೆ ಬೇರೆ ವೈರ್ಗಳಿಗೆ ಹಾಕ್ಬೋದು. ಸೊ ಏನಕ್ಕಿದು ಹೀಟ್ ಶಿಂಕ್ ಹಾಕ್ತಾ ಇದ್ದೀನಿ ಅಂದರೆ, ಅಕಸ್ಮಾತ್ ಈ 4 ವೈರು ಬಿಡಿ ಬಿಡಿಯಾಗಿದೆ. ಸೊ ನಾವು ರೂಟಿಂಗ್ಗೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದು, ಮತ್ತು ಸ್ವಲ್ಪ ವಾಟರ್ ರೆಸಿಸ್ಟೆಂಟ್ ಮಾಡೋಣ ಅಂತ ಆಗ್ತಾ ಇದ್ದೀನಿ. ಸೊ ನೀವು ತುಂಬ ಈ ವೈರಿಂಗ್ ರಿಲೇಟೆಡ್ ಅಥವಾ ಎಲೆಕ್ಟ್ರಾನಿಕ್ಸ್ ನೀವೇನಾದ್ರು ಕೆಲಸ ಮಾಡ್ತಿದ್ರೆ ಈ ಥರ ಹೀಟ್ ಶ್ರಿಂಕ್ ಟ್ಯೂಬ್ ಇಟ್ಕೊಳ್ಳೋದು ಸ್ವಲ್ಪ ಅನುಕೂಲ. ಆ್ಯಂಡ್ ಯಾವಾಗಲಾದ್ರು ಕೆಲಸ ಮಾಡಬೇಕು ಅಂದರೆ ಬರುತ್ತೆ. ಸೊ ಹೀಟ್ ಶ್ರಿಂಕ್ ಟ್ಯೂಬ್ ಒಂದು ಸ್ವಲ್ಪ ದೊಡ್ಡದಾಯಿತು, ಆ ಬಾಕ್ಸ್ ಹಾಕೋಕ್ಕಾಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಟ್ ಮಾಡೋಣ. ಸೊ ಪಾಸಿಟಿವ್ ನೆಗೆಟಿವ್ ಆಲ್ಮೋಸ್ಟ್ ಎಲ್ಲ ಹಾಕೋದು. 4 ವೈರು ಅಲ್ಲಿವರೆಗೂ ಅಟ್ಲೀಸ್ಟ್ ಫ್ರಂಟ್ವರೆಗೂ ಹೋಗಾದ್ಮೇಲೆ ಕೆಳಗಡೆ ಎಷ್ಟು ನಮಗೆ ಯೂಸ್ ಮಾಡ್ಕೋಬೇಕೋ ಅಷ್ಟು ಯೂಸ್ ಮಾಡಿಕೊಂಡು ಮಿಕ್ಕಿದ್ದು ಕಟ್ ಮಾಡಬಹುದು. ಸೊ ನೋಡಿ, ಈ ಥರ ಹೋದರೆ ಇಲ್ಲಿ ಕಟ್ ಆಗೋ ಸಾಧ್ಯತೆ ಇರಲ್ಲ. ಸೊ ಇವಾಗ ವಾಪಸ್ ನಾವು ಇದ್ರದ್ದು ವಾಟರ್ ರೆಸಿಸ್ಟೆಂಟ್ ಬಾಕ್ಸ್ ಒಂದು ಚಿಕ್ಕದು ಕೊಟ್ಟಿದ್ದಾರೆ, ಅದನ್ನು ಹಾಕೋಣ. ಈ ಥರ ಇತ್ತು ಬೇಕಾಗುತ್ತೆ. ಸೊ ಇದು ಹೊರಗಡೆ ವೈರ್ಗಳು ಈ ಥರ ಬರುತ್ತೆ. ಕ್ಲೀನಾಗಿ ಕೂಡಿಸ್ಬೇಕು. ತುಂಬ ಚಿಕ್ಕ ಬೋರ್ಡ್ ಮೇಲೆ ಒಂದು ಫ್ಯೂಸ್ ಹಾಕಿದ್ದಾರೆ. ನೀವು ತೆಗೆದು ಹಾಕಬೇಕಾದ್ರೆ ಒಂದು ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಹಾಕಬೇಕು. ಮತ್ತು ಒಂದು ಲಾಕ್ ಇದೆ, ಈ ಕಡೆ ಸೈಡಲ್ಲಿ ಈ ಥರ ಲಾಕ್ ಇದೆ. ಲಾಕ್ ಮಾಡಿಬಿಟ್ರೆ ಪ್ರಾಬ್ಲಮ್ ಇರುತ್ತೆ. ಓಕೆ, ಸೊ ಇದನ್ನು ಹೀಟ್ ಆಗಿರಬೇಕಾದ್ರೆ ಮತ್ತೆ ಹೀಟ್ ಶ್ರಿಂಕ್ ಮಾಡಿಬಿಡೋಣ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಫುಲ್ ಹೀಟ್ ಶ್ರಿಂಕ್ ಆದಮೇಲೆ 4 ವೈರು ಕಾಂಪ್ಯಾಕ್ಟ್ ಆಗಿ ಒಂದೇ ಕಡೆ ಇಟ್ಕೊಂಡಿರುತ್ತೆ. ಈ ಹೀಟ್ ಶ್ರಿಂಕ್ ಟ್ಯೂಬ್ ನೀವು ಆನ್ಲೈನ್ ತರಿಸ್ಬೋದು, ಆನ್ಲೈನಲ್ಲೂ ಸಿಗುತ್ತೆ. ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಏನೇನು ಉಪಯೋಗಿಸ್ತಿದ್ದೀನೋ ಅದರದ್ದೆಲ್ಲ ಲಿಂಕ್ ಶೇರ್ ಮಾಡ್ತೀನಿ. ಇಷ್ಟ ಇದ್ರೆ ಕ್ಲಿಕ್ ಮಾಡಿ ಕೊಂಡ್ಕೋಬೋದು. ಹೋಪ್ಫುಲಿ ಕಾಣ್ತಾ ಇದೆ ಅನ್ಕೊಂತೀನಿ. ಓಕೆ, ಸೊ ಸ್ವಲ್ಪ ಬಿಸಿ ಇರುತ್ತೆ, ಕೂಲ್ ಡೌನ್ ಆಗಲಿ. ನೋಡಿ, ಇಷ್ಟು ಹೀಟ್ ಶ್ರಿಂಕ್ ಆಗಿದೆ. ಸೊ ಐಡಿಯಾ ಏನು ಅಂದರೆ, ಈ ಬ್ಲ್ಯಾಕ್ ವೈರು ಮತ್ತು ರೆಡ್ ವೈರ್ ಬಂದು ಪಾಸಿಟಿವ್ ವೈರ್ಗೆ ಫ್ಯೂಸ್ ಕೊಟ್ಟಿದ್ದಾರೆ, ಹುಷಾರಾಗಿರಬೇಕು. ಪಾಸಿಟಿವ್ಗೆ ಫ್ಯೂಸ್ ಬಾಕ್ಸ್ ಇರುತ್ತೆ, ಬ್ಲ್ಯಾಕ್ ವೈರ್ ಬಂದು ನೆಗೆಟಿವ್, ಮತ್ತು ಆರೆಂಜ್ ವೈರ್ ಬಂದು ಇಗ್ನಿಷನ್ಗೆ ಹೋಗುತ್ತೆ. ಈ ಯೆಲ್ಲೋ ವೈರ್ ಬಂದು ಈ ಯೆಲ್ಲೋ ವೈರ್ಗೆ ಕನೆಕ್ಟ್ ಆಗುತ್ತೆ. ಸೊ ಇವಾಗ ವೈರ್ಗಳು ಎಷ್ಟು ಉದ್ದ ಬೇಕು ಅಂದ್ಬಿಟ್ಟು ನಾನು ಬೈಕಲ್ಲಿ ಇನ್ಸ್ಟಾಲೇಷನ್ ಮಾಡಬೇಕಾದ್ರೆ ಡಿಸೈಡ್ ಮಾಡಬೇಕು. ನಾನು ಅದು ಯಾವ್ದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂದರೆ, ನಾನು GPS ಎಲ್ಲಿ ಇಡ್ತೀನಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದನ್ನಲ್ಲಿಟ್ಟು ಇವೆರಡು ವೈರ್ಗಳು ಮಾತ್ರ ಇಡೀ ಬೈಕ್ ಮುಂದ್ಗಡೆವರೆಗೂ ಇಗ್ನಿಷನ್ವರೆಗೂ ತೊಗೊಂಡು ಹೋಗ್ಬೇಕಾ, ಅಥವಾ ಬರೀ ಒಂದು ಯೆಲ್ಲೋ ವೈರ್ ತೊಗೊಂಡು ಹೋಗ್ಬೇಕಾ ಅಂತ ನೋಡ್ಬೇಕು. ಏಕೆಂದರೆ ಈ ಆರೆಂಜ್ ವೈರ್ ಇಗ್ನಿಷನ್ಗೆ ಹೋಗುತ್ತೆ, ಇಗ್ನಿಷನ್ ಪಾಯಿಂಟ್ ಎಲ್ಲಿದೆ, ಎಲ್ಲಿ ಸಿಗತ್ತೆ ಅಂದ್ಬಿಟ್ಟು ಮುಂದೆ ನಿಮಗೆ ವಿಡಿಯೋನಲ್ಲಿ
ಸೊ ವೀಕ್ಷಕರೇ, ಈ ರಿಲೇ ಕಪ್ಲರ್ದು ಎಲ್ಲೋ ವೈರ್ಗೆ ಕನೆಕ್ಟ್ ಮಾಡಿದ್ದೀನಿ. ಈ GPS ವೈರ್ ಸೆಟ್ ಬರುತ್ತಲ್ಲ, ವೈರ್ ಲೂಮಿಂದ ಇದು 2 ಎಲ್ಲೋ ವೈರ್ ಕನೆಕ್ಟ್ ಮಾಡಿದ್ದೀನಿ. ಇಲ್ಲಿ ಸಾಲ್ಡರ್ ಮಾಡಿದ್ದೀನಿ. ಅದೇ ಥರ ಮೊದಲು ಹೇಗೆ ಸಾಲ್ಡರ್ ಮಾಡೋದು, ಟ್ವಿಸ್ಟ್ ಮಾಡಿ ಸಾಲ್ಡರ್ ಮಾಡಿ ಚಿಕ್ಕದು ಒಂದು ಹೀಟ್ ಸ್ಟ್ರಿಂಕ್ ಇಟ್ಟು ಹೀಟ್ ಸ್ಟ್ರಿಂಕ್ ಹಾಕಿದ್ದೀನಿ. ಹೀಟ್ ಸ್ಟ್ರಿಂಕ್ ಹಾಕಾದ್ಮೇಲೆ ಟೇಪನ್ನು ಹಾಕ್ಬಿಡ್ತೀನಿ. ಸೊ ಒಂದು ಸ್ವಲ್ಪ ವಾಟರ್ ಪ್ರೂಫ್ ಆಗಲಿ ಅಂತ. ಆಟೋಮೊಬೈಲ್ ಮತ್ತು ಮೋಟರ್ ಸೈಕಲ್ ಇದರಲ್ಲಿ ಅವರು ಆ್ಯಕ್ಚುಲಿ ಕಂಪ್ನಿಯವರು ಟೇಪ್ ಯೂಸ್ ಮಾಡ್ತಾರೆ, ಬಟ್ ಅದು ಬೇರೆ ಥರ ಟೇಪು ಅನಿಸುತ್ತೆ. ತುಂಬ ನೋಡಿರ್ಬೋದು, ಅದರ ವೈರಿಂಗ್, ಇಡೀ ವೈರಿಂಗ್ಗೆ ಬ್ಲ್ಯಾಕ್ ಕಲರ್ ಯೂಸ್ ಮಾಡಿರ್ತಾರೆ. ಬರೀ ಟೇಪ್ ಮಾಡಿದ್ರೆ ನಾನು ಮೊದಲೇ ಹೇಳ್ದಂಗೆ ಬಿಚ್ಕೊಂಡ್ಬರೋ ಸಾಧ್ಯತೆ ಇದೆ. ಬಟ್ ನಾನು ಸಾಲ್ಡ್ರಿಂಗ್ ಮಾಡಿ ಹೀಟ್ ಸ್ಟ್ರಿಂಕ್ ಹಾಕಾದ್ಮೇಲೆ ಟೇಪ್ ಮಾಡ್ತಾ ಇದ್ದೀನಿ. ಹೋಪ್ಫುಲಿ ಗಟ್ಟಿಗಿರಬೇಕು, ಯಾವುದೇ ಪ್ರಾಬ್ಲಮ್ ಆಗಲಿ ಬರಬಾರ್ದು. ಸೊ ಈ ಥರ ಆಗಿದೆ. ಈಗ ಈ ವೈಟ್ ವೈರು ಆ್ಯಕ್ಚುಲಿ ಆ ವೈರಿಂಗ್ ಡಯಾಗ್ರಾಮ್ ಪ್ರಕಾರ ಪಾಸಿಟಿವ್ಗೆ ಹೋಗ್ಬೇಕು, ಮೇನ್ ಸಪ್ಲೈಗೆ ಹೋಗಬೇಕು. ಮೇನ್ ಸಪ್ಲೈ ಯಾವುದರಲ್ಲಿ ಬರುತ್ತೆ ಅಂತ ಇನ್ಸ್ಟಾಲೇಷನ್ ಮಾಡಬೇಕಾದ್ರೆ ಮಾಡಬೇಕು. ಸೊ ವೀಕ್ಷಕರೇ, ಇದು ವೈರಿಂಗು. ಮತ್ತೆ ಇನ್ನೊಂದು ಸ್ವಲ್ಪ ಬೈಕ್ ಹತ್ರ ಹೋಗಾದ್ಮೇಲೆ ವೈರಿಂಗ್ದು ಅಲ್ಲೊಂಚೂರು ಕೆಲಸ ಇರುತ್ತೆ. ಸೊ ಒಳಗಡೆ ಸಾಲ್ಡ್ರಿಂಗ್ ಮಾಡೋಕ್ಕೆ ಇಷ್ಟು ಮಾಡಿದ್ದೀನಿ. ಮೋಸ್ಟ್ ಪ್ರಾಬ್ಲಿ ನಾನು ಇದನ್ನು ಈ ಥರದ್ದು ಇನ್ನೊಂದು ತರಬೇಕಾಗತ್ತೆ, ಇಲ್ಲ ಹುಡುಕ್ತೀನಿ. ನಂದು ಎಲೆಕ್ಟ್ರಾನಿಕ್ಸ್ ಬಾಕ್ಸಲ್ಲಿ ಏನಾದ್ರು ಇರಬಹುದು. ಇದು ಒಂದು ಸಿಕ್ಕಿದೆ, ಇನ್ನೊಂದು ಸಿಗಬೇಕು. ಈ ಥರದ್ದು ತುಂಬ ಯೂಸ್ಫುಲ್. ಎಲ್ಲಾದರೂ ಮಾರ್ಕೆಟ್ಗೆ ಹೋದಾಗ ನೀವು ತಂದಿಟ್ಕೊಳ್ಳಿ. ಈ ಥರ ಸಿಂಬಲ್ ಅಂತಾರೆ, ಅಥವಾ ಎಲೆಕ್ಟ್ರಿಕಲ್ ಲೈಟಿಂಗ್ ಕಾಂಟ್ಯಾಕ್ಟ್ಸ್ ಅಂತಾರೆ. ಸೊ ಈ ಥರ 2 ಮೇಲು ಫೀಮೇಲ್ 2 ತಂದಿಟ್ಕೊಳ್ಳಿ. ನಿಮಗೆ ಈ ಥರ ಕೆಲಸ ಮಾಡಬೇಕಾದ್ರೆ ಯೂಸ್ಫುಲ್ ಆಗುತ್ತೆ. ಸೊ ಮಿಕ್ಕಿದ ವೈರ್ಗಳಿಗೂ ಹೀಟ್ ಸ್ಟ್ರಿಂಕ್ ಹಾಕೋಣ ಅಂತ ಡಿಸೈಡ್ ಮಾಡಿದೆ. ಅದಕ್ಕೋಸ್ಕರ ಇದನ್ನು ಸಾಲ್ಡರ್ ಮಾಡಿಬಿಟ್ಟಿದ್ನಲ್ಲ, ಈ ಕಪ್ಲರಿಂದ ಈ ಕನೆಕ್ಟರ್ ತೆಗೆದ್ಬಿಟ್ಟು ಹೀಟ್ ಸ್ಟ್ರಿಂಕ್ ಎಲ್ಲದಕ್ಕೂ ಫುಲ್ ಅಂತ ಹಾಕ್ತಿಲ್ಲ, ಸ್ವಲ್ಪ ಬರೀ ಇಟ್ಕೊಳ್ಳೋದಕ್ಕೆ ಮಾತ್ರ ಒಂದು 2 ಇಂಚ್ ಹಾಕ್ತಾ ಇದ್ದೀನಿ. ಒಂದು 2 ಇಂಚಸ್ ಹಾಕಿದ್ರೆ ಒಂದು ಸ್ವಲ್ಪ ಇಟ್ಕೊಂಡಿರುತ್ತೆ. ಮೇನ್ ರೀಸನ್ ಏನಕ್ಕೆ ಇದು ಹಾಕೋದು ಅಂದರೆ, ಎಲ್ಲ ಕಡೆ ಸ್ಪ್ರೆಡ್ ಆಗಲ್ಲ, ಅಥವಾ ಎಲ್ಲಿ ಸಿಗಾಕೊಂಡು ಕಟ್ ಆಗಬಾರ್ದು ಅಂತ. ಅದೇ ಮೇನ್ ರೀಸನ್ಗೆ ಒಂದೊಂದು ಪೀಸ್ ಹಾಕ್ತಾ ಇದ್ದೀನಿ. ಮಧ್ಯ ಬೇಕಾದರೆ ಅಲ್ಲಿ ಎಲ್ಲಿ ಲೂಸ್ ಆಗಿರುತ್ತೋ ಅಲ್ಲಿ ನಾವು ಒಂಚೂರು ಟೇಪ್ ಹಾಕೊಂಡು ಮ್ಯಾನೇಜ್ ಮಾಡಬೇಕಾಗುತ್ತೆ. ಓಕೆ, ಸೊ ನೋಡ್ಬೋದು ವೀಕ್ಷಕರೇ, ಇದು ರಿಂಗ್ ಕನೆಕ್ಟರ್ ಅಂತ. ರಿಂಗ್ ಕನೆಕ್ಟರ್ಗೆ ಏನು ಮಾಡ್ತಾ ಇದ್ದೀನಿ ಅಂದರೆ, ಪಾಸಿಟಿವ್ಗೆ ಈ ಥರ ಕನೆಕ್ಟ್ ಮಾಡಿದ್ದೀನಿ, ಇದೇ ಥರ ನೆಗೆಟಿವ್ಗೂ ಕನೆಕ್ಟ್ ಮಾಡ್ತಾ ಇದ್ದೀನಿ. ರಿಂಗ್ ಕನೆಕ್ಟರ್ ಒಳಗಡೆ ಈ ಥರ ವೈರ್ ಹಾಕಿ, ಆ್ಯಕ್ಚುಲಿ ಈ ರಿಂಗ್ ಕನೆಕ್ಟರ್ ನಾನು ರೀಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಒಂದು ವೈರ್ ಇದೆ. ವೈರ್ ಇರೋದ್ರಿಂದ ಒಂದು ಸ್ವಲ್ಪ ಸಾಲ್ಡರ್ ಮಾಡೋದಕ್ಕೆ ಒಂದು ಸ್ವಲ್ಪ ಈಸಿ ಆಗುತ್ತೆ. ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗಿದೆ.
ರಿಂಗ್ ಕನೆಕ್ಟರು ನಾನೇನು ಮಾಡ್ತೀನಿ ಅಂದರೆ ನನ್ನ ಬ್ಯಾಟ್ರಿಗೆ ಡೈರೆಕ್ಟಾಗಿ ಪಾಸಿಟಿವ್ ನೆಗೆಟಿವ್ ಕನೆಕ್ಟ್ ಮಾಡ್ತೀನಿ. ನೀವು ವಿಡಿಯೋನಲ್ಲಿ ನೋಡಿರ್ಬೋದು, ಸರ್ಕ್ಯೂಟ್ ಡಯಾಗ್ರಾಮ್ಗೆ ಕೊಟ್ಟಿದ್ದಾರೆ. ಇದೆ ಒಂದು ಮತ್ತೆ ಏನು ಅಂದರೆ ಹೀಟ್ ಸಿಂಕ್ ಹಾಕೋದು ಬರುತ್ತೆ. ತೆಗಿಯೋಣ. ತೆಗೆದಾದ್ಮೇಲೆ ಈ ಹೀಟ್ ಸಿಂಕ್ ಹಾಕಿ ಬಿಸಿದೆ ತುಂಬ. ಸೊ ಅದೇ ಥರ ಟ್ವಿಸ್ಟ್ ಮಾಡಬೇಕು. ತುಂಬ ಹೈ ಟೆಂಪ್ರೇಚರ್ ಸಾಲ್ಡ್ರಿಂಗ್ ಐರನ್ ಅಲ್ವಾ, ಸೊ ನಾನು ಒಂದು ಸ್ವಲ್ಪ ಅರ್ಜೆಂಟು ಮಾಡ್ತಾ ಇದ್ದೀನಿ. ಸ್ವಲ್ಪ ಆರ್ಲಿ ಸ್ನೇಹಿತರೆ. ಸೊ ಇವಾಗ ಆರಿದೆ, ಇದು ಸಾಲ್ಡ್ ಮಾಡ್ತಾ ಇದ್ದೀನಿ. ಮುಂದ್ಗಡೆನೂ ಒಂದು ಸ್ವಲ್ಪ ಬರುತ್ತಲ್ಲ, ಅಲ್ಲೂ ಸಾಲ್ಡ್ರಿಂಗ್ ಮಾಡಿ ಪಕ್ಕ ಸಾಲ್ಡರ್ ಸ್ವಲ್ಪ ಸೆಟ್ ಆಗಲಿ. ಹೀಟ್ ಸಿಂಕ್ ಹಾಕಿ ಸಿಂಕ್ ಮಾಡೋಣ. ಮೆಕ್ಯಾನಿಕ್ಸ್ ಇಷ್ಟೊಂದು ಮಾಡೋರು ಇಲ್ಲ ಅಂತಿಲ್ಲ, ಇಷ್ಟೊಂದು ಮಾಡೋದು ಸಿಗೋದು ತುಂಬ ಕಮ್ಮಿ. ಇನ್ನೊಂದು ಸೊ ನೋಡ್ಬೋದು ವೀಕ್ಷಕರೇ, ಪಾಸಿಟಿವ್ ನೆಗೆಟಿವ್ ಈ ಥರದ್ದು ನೆಗೆಟಿವ್ದು ಎಲ್ಲೋ ಇಲ್ಲ. ಸೊ ಪಾಸಿಟಿವ್ ಮಾತ್ರ ಹಾಕಿದ್ದೀನಿ, ಯಾಕೆಂದರೆ ಪಾಸಿಟಿವ್ ಬೇರೆ ಯಾವುದು ವೈರ್ ಬಂದು ಟಚ್ ಆಗಬಾರ್ದು ನೆಗೆಟಿವ್. ಸೊ ಏನು ಮಾಡ್ತೀನಿ ಅಂದರೆ, ಇದು ರಿಂಗ್ ಇದೆಯಲ್ಲ, ಇದನ್ನು ಕಟ್ ಮಾಡ್ತೀನಿ. ಮುಂದ್ಗಡೆ ಒಂದು ಸ್ವಲ್ಪ ಕಟ್ ಮಾಡಿ ಆ ಸಿ ಥರ ಅಥವಾ ಯು ಥರ ಮಾಡಿ ನಾವು ಹಾಕ್ಬಿಟ್ಟು ಟೈಟ್ ಮಾಡಿದ್ರೆ ಒಳ್ಳೆ ಕನೆಕ್ಷನ್ ಬರಬಹುದು. ಅದಕ್ಕಿಂತ ಮುಂಚೆ ಸ್ವಲ್ಪ ಕಾಂಟ್ಯಾಕ್ಟ್ಸ್ ಎಲ್ಲ ಬರೆಸಿ. ಸೊ ನೋಡೋಣ ಮುಂದೆ ಏನು ಮಾಡ್ಬೋದು.